ನನ್ನ ಕವನದ ಹೆಸರು ಅವ್ವನ ಮಾತುಗಳ ಅರ್ಥವ್ಯಾಪ್ತಿ. ಅವ್ವನಿಂದ ನಾನು ಎಷ್ಟು ಕಲಿತೆ, ಅವ್ವನಿಂದ ನಾನು ಸಾಕಷ್ಟು ಕಲಿತೆ. ಅವ್ವನ ತೋರು ಬೆರಳು ಬಿದ್ದು ನಡೆದಾಡಿದವನು, ನಡೆಯುತ್ತ ಎಡೆಯುತ್ತ ದಾರಿ ಕುಂಟ ದಾರಿ ಸವಿಸಿದವನು. ಕಾಲದ ಪ್ರವಾಹದಲ್ಲಿ ನನ್ನ ಚಲನೆ ನಿರಂತರದ ನಡಿಗೆಯಾಗಿತ್ತು. ಪಡೆದು ಕಳೆದುಕೊಂಡು ಮತ್ತು ಪಡೆಯುವ ಉತ್ಕಟ ಪ್ರೀತಿ ಈ ಬದುಕಿನ ಕೈಫಿಯತ್ತಿನಲ್ಲಿ ಸತ್ತು ಹುಟ್ಟಿ ಮತ್ತೆ ಸತ್ತು ಹುಟ್ಟುವ ಪರಿ ಅರ್ಥೈಸಲಾಗದ ಬೆರಗು. ಈ ಬದುಕಿನ ಕೈಫಿಯತ್ತಿನಲ್ಲಿ ಸತ್ತು ಹುಟ್ಟಿ ಮತ್ತೆ ಸತ್ತು ಹುಟ್ಟುವ ಪರಿ ಅರ್ಥೈಸಲಾಗದ ಬೆರಗು. ಅವನ ಮಾತುಗಳು ಅವು ನೆಲದಾಳದ ಬೇರಿನ ಚಿಮ್ಮು ಹಲಿಗೆಯ ಹಾಯಿದೋಣಿ. ಅನುಭವದ ಹುಟ್ಟನ್ನು ಹಾಕಿಕೊಳ್ಳುತ್ತಾ ತೇಲಿ ಹೋದೆ. ನೆಲಮೂಲದ ಸಂವೇದನೆಯ ಸಲಕರಣೆಯ ಗೂಡಲ್ಲಿ ನುಡಿಯುತ್ತಿದ್ದ ಮಾತಿನ ಕರಾರುವಾಕು ಅರ್ಥಗಳ ವಿಶಾಲದ ಸಹಜದ ಸೃಜನಶೀಲತೆಯ ತಾಯಿಬೇರು. ಅವ್ವ ಹೇಳುತ್ತಿದ್ದ ಮಾತುಗಳು ನನ್ನ ದೇಹ ಮನಸ್ಸಿನಲ್ಲಿ ಹೆಸರಾಗಿ ರಾತ್ರಿಯ ಪಾತ್ರೆಗಳಲ್ಲಿ ಉಳಿದ ಕಸವನ್ನು ನಾವು ಪ್ರತಿ ದಿವಸ ತೆಗೆದು ಹಾಕುತ್ತೇವೆ. ಗಲೀಜಿಗೆ ಜಾಗವಿಲ್ಲದಂತೆ ಸ್ವಚ್ಛಗೊಳಿಸುವ ಹೊನ್ನಾರಿನಲ್ಲಿ ಖಾಲಿ ಪಾತ್ರೆಗಳನ್ನು ಓರಲಾಗಿ ಜೋಡಿಸುತ್ತೇವೆ. ಹಾಗೆ ನಮ್ಮ ಮೈ ಮನಸ್ಸಿನಲ್ಲಿರುವ ಅಸೂಯೆ, ದ್ವೇಷ, ಮತ್ಸರ, ಹಗೆತನ, ವೈರತ್ವ, ತಾರತಮ್ಯ, ಅಹಂಕಾರದಿಂದ ಬೀಗುವ ಕಸಕಡ್ಡಿಗಳನ್ನು ತೊಳೆದು ಹೊರಗೆ ಬಿಸಾಕಬೇಕು. ನಾವು ಮಣ್ಣಿನ ಪಾತ್ರೆಗಳೇ ಅನ್ನುತ್ತಿದ್ದರು. ನಮ್ಮ ಉಸಿರಿನ ಗಾಳಿಯನ್ನು ತೊಳೆದುಕೊಳ್ಳಬೇಕು ಪಾತ್ರೆಯಲ್ಲಿ ಕಸ ತುಂಬಿದರೆ ಪಾತ್ರೆ ಕೆಟ್ಟು ಆರೋಗ್ಯ ಹಾಳಾಗುತ್ತದೆ. ಹಾಗೆ ನಮ್ಮ ಮೈ ಮನಸ್ಸಿನಲ್ಲಿರುವ ಅಂಧಕಾರವನ್ನು ಹೊರಹಾಕುತ್ತಿರಬೇಕು. ಒಳಗಿನ ಹೊರಗಿನ ಕಸವನ್ನು ಹೊರಹಾಕುತ್ತಿರಬೇಕು. ನಮ್ಮ ಮೈ ಒಂದು ಪವಿತ್ರ ದೇಗುಲ. ಅದರಲ್ಲಿ ಅಜ್ಞಾನದ ಕಸಗಡ್ಡಿಗಳನ್ನು ಸೇರಿಸಬಾರದು. ಈ ಬದುಕಿನ ಚಾದರ್ನಲ್ಲಿ ನಾವು ಮನುಷ್ಯರಾಗಿ ಚಲಿಸಬೇಕು. ಬೇಲಿಯ ಮೇಲಿರುವ ಸುಂದರವಾದ ಹೂಗಳನ್ನು ರಕ್ಷಿಸಬೇಕು. ಮುಳ್ಳುಗಳ ಈ ದಾರಿಯಲ್ಲಿ ಗುಲಾಬಿ ಹೂಗಳು ಅರಳಿ ನಿಂತಿವೆ. ಅದಕ್ಕೆ ಜೋಪಾನವಾಗಿ ಬದುಕನ್ನು ಹೊಂದಿಸಿಕೊಳ್ಳಬೇಕು. ಅದೆಷ್ಟೊಂದು ನುಡಿಗಟ್ಟು ಅವ್ವನ ನಾಲಿಗೆಯ ಮೇಲೆ ಸ್ಖಲಿಸಿದವು. ನನ್ನ ದೇಹ ಮನಸ್ಸು ಪ್ರಜ್ಞೆಯಲ್ಲಿ ಅವ್ವ ಸದಾ ನಿಂತಿದ್ದಾಳೆ.